ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ N125 ಈ ಬೈಕಲ್ಲಿ ಎಲ್ಲರಿಗೂ ಮೇಜರಾಗಿ ಬರುವಂಥ ಪ್ರಾಬ್ಲಮ್ ಏನಂದರೆ ಆಲ್ಮೋಸ್ಟ್ 90% ಗಾಡಿಯಲ್ಲಿ ಈ ಪ್ರಾಬ್ಲಮ್ ಬರುತ್ತೆ. ಅದೇನೆಂದರೆ ಟಿಕ್ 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 ಅನ್ನೋ ಸೌಂಡು. ಈ ಸೌಂಡು ಎಲ್ಲರಿಗೆ ಎಷ್ಟು ಇರಿಟೇಟ್ ಆಗುತ್ತೆ ಅಂದರೆ ಗಾಡಿ ಹೊಡಿಬೇಕಾದ್ರೆ ಸ್ಪೀಡಾಗಿ ಹೋದಾಗ ಬರೋಲ್ಲ, ಅದೇ ನೀವು ನಾರ್ಮಲ್ ಸ್ಪೀಡಾಗಿ ಹೋದಾಗ ಈ ಸೌಂಡ್ ಬರ್ತಾನೆ ಇರುತ್ತೆ. ಸೊ ಇದಕ್ಕೆ ಸೊಲ್ಯೂಷನ್ ಏನಪ್ಪ ಅಂದರೆ ಒಂದು ಪ್ರೆಷರ್ ಕಿಟ್ ಅಂತ ಬರುತ್ತೆ, ಅದನ್ನು ಹಾಕಿಸ್ಕೊಂಡ್ರೆ ಇದರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದು ಇಲ್ಲಪ್ಪ ಇರುತ್ತೆ ಅಂದರೆ ಪೆಟ್ರೋಲ್ ಟ್ಯಾಂಕ್ ಕೆಳಗಡೆ ಇರುತ್ತೆ ನೋಡಿರಿ. ಗಾಡಿ ಮೇಲಿರೋ ಕವರು ಎಲ್ಲ ತೆಗೆದುಬಿಟ್ರೆ ಯಾವ ರೀತಿ ಕಾಣುತ್ತೆ ಅಂತ ಏನೇನೂ ಇಲ್ಲ, ಬರೀ ಹೆಂಗೆ ಕಾಣ್ತದೆ ಅಂತ ನೀವೇ ನೋಡಿ. ಟ್ಯಾಂಕ್ ಕವರ್ ಒಂದು ತೆಗೆದುಬಿಟ್ರೆ ಗಾಡಿ ಫುಲ್ ಹಿಂಗೆ ಕಾಣುತ್ತೆ. ನೋಡಿ, ಅದು ಹಿಂಗೆ ಟ್ಯಾಂಕ್ ತೋರಿಸ್ತೀನಿ. ಟ್ಯಾಂಕಲ್ಲಿ ಸೈಡ್ ರಿಪೇರಿ ಮಾಡ್ತಿದ್ದಾರಲ್ಲ ಅಲ್ಲಿ ಬರುತ್ತೆ ಅದು. ಅದನ್ನು ಯಾವ ರೀತಿ ಇದೆ ಅಂದರೆ ಅದು ಈ ರೀತಿ ಇದೆ ನೋಡಿ. ಇದನ್ನೇ ಅಂತಾರೆ ಪ್ರೆಷರ್ ಕಿಟ್, ಕೆಲವರು ಪ್ರೆಷರ್ ಕಿಟ್ ಅಂತಲೂ ಅಂತಾರೆ. ಸೊ ಅದು ಹೆಸರು ನಾನು ಕರೆಕ್ಟಾಗಿ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಪ್ರೆಷರ್ ಕಿಟ್ ಅಂತಲೇ ಹೇಳ್ತಾರೆ. ಅದ್ರ ಮೇಲೆ ಕೂಡ ಬರೆದಿರಲಿಲ್ಲ, ಇಲ್ಲಾಂದರೆ ಹೇಳ್ತಿದ್ದೆ. ಅದೇನಂತ ಪ್ರೆಷರ್ ಕಿಟ್ ಅಂತಲೇ ಹೇಳಿ ಟ್ಯಾಂಕ್ ಕೆಳಗಡೆ ಇರುತ್ತಲ್ಲ ಅದನ್ನು ಚೇಂಜ್ ಮಾಡಿಕೊಡಿ ಅಂತೇಳಿ ಅವರು ಮಾಡಿಕೊಡ್ತಾರೆ. ಮಾಡಿಕೊಡ್ಲಿಲ್ಲ ನಿಮ್ಗೆ ಅವರು ಅದನ್ನು ಕಿರಿಕ್ ಮಾಡ್ತಿದ್ದಾರೆ, ಆಗಲ್ಲ ಗೀಗಲ್ಲ ಅಂತಿದ್ದಾರೆ ಅಂದರೆ ನೀವು ತೊಗೊಂಡಿರೋ ಶೋರೂಮ್ಗೆ ಹೋಗಿಪ್ಪ. ಆ ರೀತಿ ನಾವು ತಕರಾರು ತೆಗಿತಾರೆ ಅಂದರೆ ನಿಮಗೆ ಡಿಸ್ಪ್ಲೇರೋ ನಂಬರ್ ಕಾಣ್ತಿದೆಯಲ್ಲ, ಇದಕ್ಕೆ ಕಂಪ್ಲೇಂಟ್ ರೈಸ್ ಮಾಡಿ. ಇದಕ್ಕೆ ಕಂಪ್ಲೇಂಟ್ ರೈಸ್ ಮಾಡಿಸಿದ್ರೆ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಬಟ್ ಆದರೆ ಕಂಪ್ಲೇಂಟ್ ರೈಸ್ ಮಾಡಿಸಿದ್ರೆ ಅವ್ರು ಡೆಫಿನೆಟ್ಲಿ ನಿಮಗೆ ಕಾಲ್ ಮಾಡಿ ನಿಮ್ಮ ಪ್ರಾಬ್ಲಮ್ನ ಸಾಲ್ವ್ ಕೊಡ್ತಾರೆ, ಕೊಡಲೇಬೇಕು. ಇವತ್ತಿನ ವಿಡಿಯೋದಲ್ಲಿ ಇದ್ದಂಥ ಮಾಹಿತಿ ಇವತ್ತು ಎಷ್ಟೇ ಸಾಕು ಅನ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.